ಫ್ರೆಂಡ್ಸ್ ನೋಡ್ತಾ ಇದ್ದೀರಾ, ಇವತ್ತೊಂದು ಎಲ್ಲರಿಗೂ ಮೊಬೈಲ್ಗೆ ಈ ರೀತಿಯಾಗಿ ಎಮರ್ಜೆನ್ಸಿ ಅಲರ್ಟ್ ಅಂತ ಬರ್ತಾ ಇದೆ. ಎಮರ್ಜೆನ್ಸಿ ಅಲರ್ಟ್ ಎಕ್ಸ್ಟ್ರೀಮ್ ಅಂತ ಒಂದು ಸೌಂಡ್ ಮಾಡ್ತಾ ಇದೆ. ಎಲ್ಲರ ಫೋನಲ್ಲೂ ಕೂಡ ಇದು ಬರ್ತಾ ಇದೆ ನೋಟಿಫಿಕೇಶನ್. ಭಾಳಷ್ಟು ಜನ ಕನ್ಫ್ಯೂಸ್ ಆಗಿದ್ದಾರೆ, ಯಾಕೆ ಬರ್ತಾ ಇದೆ, ಇಷ್ಟು ದಿನ ಬರಲಾರದ್ದು ಇವಾಗ ಈ ಥರ ಯಾಕೆ ಬರ್ತಾ ಇದೆ, ಇದು ಏನು ಅಂತ ಕೆಲವು ಜನರಿಗೆ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ಇದನ್ನು ತಿಳಿಸ್ಕೊಡ್ತೀನಿ, ಯಾಕೆ ಬರ್ತಾ ಇದೆ, ಇದರ ಬರುವಂಥ ಉದ್ದೇಶ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ನೀವು ನೋಡ್ತಾ ಇದ್ದೀರಾ, ಒಳಗಡೆ ಏನು ಬಂದಿದೆಪ್ಪ ಅಂದರೆ, ಇದು ಭಾರತ ಸರ್ಕಾರದ ದೂರಸಂಪರ್ಕ ಇಲಾಖೆ ವತಿಯಿಂದ ಸೆಲ್ ಬ್ರಾಡ್ಕಾಸ್ಟಿಂಗ್ ಸಿಸ್ಟಮ್ ಮೂಲಕ ಕಳಿಸಲಾದ ಮಾದರಿ ಪರೀಕ್ಷಾ ಸಂದೇಶವಾಗಿದೆ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಭಾರತ ಸರ್ಕಾರದ ದೂರಸಂಪರ್ಕ ಇಲಾಖೆ ವತಿಯಿಂದ ಸೆಲ್ ಬ್ರಾಡ್ಕಾಸ್ಟಿಂಗ್ ಅಂದರೆ ಎಲ್ಲ ಒಂದು ಜನರಿಗೆ ಒಂದೇ ಸಲಕ್ಕೆ ಲಕ್ಷಾಂತರ ಅಥವಾ ಕೋಟ್ಯಾಂತರ ಜನರಿಗೆ ಈ ಒಂದು ಮೆಸೇಜನ್ನು ಕಳಿಸಲಾಗ್ತಾ ಇದೆ. ಬ್ರಾಡ್ಕಾಸ್ಟಿಂಗ್ ಲಿಸ್ಟ್ನಲ್ಲಿ ಹಾಕಿ ಈ ಒಂದು ಸಂದೇಶವನ್ನು ಎಲ್ಲ ಒಂದು ಇಂಡಿಯನ್ ಸಿಟಿಸನ್ಗೆ, ಭಾರತೀಯ ನಾಗರಿಕರಿಗೆ ಕಳಿಸ್ಕೊಡ್ತಾ ಇದೆ. ಇಸ್ರೇಲ್ನಲ್ಲಿ ನಡೀತಾ ಇರತಕ್ಕಂಥ ಒಂದು ಯುದ್ಧದ ಒಂದು ಪರಿಣಾಮವಾಗಿ ಭಾರತ ಸರ್ಕಾರ ಈ ಒಂದು ಕ್ರಮವನ್ನು ತಗೊಂಡಿದೆ. ಯಾಕಪ್ಪ ಅಂದರೆ, ದೇಶದ ಒಂದು ಎಮರ್ಜೆನ್ಸಿ ಪರಿಸ್ಥಿತಿನಲ್ಲಿ ಈ ಥರ ಒಂದು ಸಂದೇಶವನ್ನು ಸಾರ್ವಜನಿಕರಿಗೆ ಮುಟ್ಟಿಸಬೇಕು. ಅಂದರೆ ಏನಾದರೂ ಒಂದು ಎಮರ್ಜೆನ್ಸಿ ಟೈಮ್ನಲ್ಲಿ ಜನರಿಗೆ ಬೇಗವಾಗಿ ಒಂದು ಸುದ್ದಿಯನ್ನು ಮುಟ್ಟಿಸೋದಕ್ಕೋಸ್ಕರ ಎಲ್ಲರ ಒಂದು ಮೊಬೈಲ್ಗೆ ಈ ಒಂದು ಬ್ರಾಡ್ಕಾಸ್ಟಿಂಗ್ ಮೆಸೇಜನ್ನು ಕಳಿಸಲಾಗ್ತಾಯಿದೆ, ಎಮರ್ಜೆನ್ಸಿ ಅಲರ್ಟ್ ಅಂತ. ಸೊ ಇಸ್ರೇಲ್, ಇರಾನ್, ಇರಾಕ್ನಲ್ಲಿ ಈ ರೀತಿಯಾಗಿ ಏನೋ ಯುದ್ಧದ ಸಂದರ್ಭದಲ್ಲಿ ಅಥವಾ ಇನ್ನಿತರ ಒಂದು ದೇಶಕ್ಕೆ ಅಪಘಾತ ಅಥವಾ ಏನಾದರೂ ಆಘಾತ ಆದಾಗೆ ಎಮರ್ಜೆನ್ಸಿಯಾಗಿ ಜನರಿಗೆ ಮುಟ್ಟಿಸೋದಕ್ಕೋಸ್ಕರ ಅಲ್ಲಿನ ಒಂದು ಸರ್ಕಾರ ಈ ರೀತಿಯಾಗಿ ಎಲ್ಲರ ಒಂದು ಮೊಬೈಲ್ಗೆ ಅಲರ್ಟನ್ನು ಕಳಿಸುತ್ತೆ, ಎಮರ್ಜೆನ್ಸಿ ಅಲರ್ಟ್ ಅಂತ. ಸೊ ಅದೇ ರೀತಿಯಾಗಿ ನಮ್ಮ ಭಾರತದಲ್ಲಿ ಕೂಡ ಈ ಒಂದು ಅಲರ್ಟನ್ನು ಕೊಡಲಾಗ್ತಾ ಇದೆ. ಸೊ ಹಾಗಾಗಿ ಈ ರೀತಿಯಾಗಿ ಟೆಸ್ಟಿಂಗನ್ನು ಮಾಡ್ತಾ ಇದೆ ಸರ್ಕಾರ. ಸೊ ಇದರಿಂದ ತಲೆ ಕೆಡಿಸ್ಕೋ ಅವಶ್ಯಕತೆ ಇಲ್ಲ. ಸೊ ನಾರ್ಮಲಾಗಿ ಎಲ್ಲರಿಗೂ ಇದು ಬರ್ತಾ ಇದೆ. ಸೊ ಇದನ್ನು ಅಂತ ಪರಿ ನೀವು ಸೀರಿಯಸ್ ಆಗಿ ತೆಗೆದುಕೊಳ್ಬೇಡಿ. ಹಾಗೂ ಇಲ್ಲಿ ಟೈಮಿಂಗ್ ಕೂಡ ಬರ್ತಾಯಿದೆ, ಡೇಟು ಟೈಮಿಂಗನ್ನು ಬರ್ತಾಯಿದೆ, ನನಗೂ ಕೂಡ ಬಂದಿದೆ. ಸೊ ಹಾಗಾಗಿ ಜನರಿಗೆ ಇದ್ರ ಬಗ್ಗೆ ಜಾಸ್ತಿ ನಾಲೆಜ್ ಇರೋದಿಲ್ಲ. ಸೊ ಯಾಕೆ ಬರ್ತಾಯಿದೆ ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ಇದನ್ನು ನಿಮಗೆ ತಿಳಿಸೋಕ್ಕೋಸ್ಕರ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಜಸ್ಟ್ ಇದನ್ನು ಇಗ್ನೋರ್ ಮಾಡಿ, ತಲೆ ಕೆಡಿಸ್ಕೋಬೇಡಿ. ಸರ್ಕಾರ ಏನೋ ಒಂದು ಹೊಸ ಪ್ರಯತ್ನ ನಡೆಸ್ತಾ ಇದೆ. ಸೊ ಹಾಗಾಗಿ ಇದನ್ನು ಎಮರ್ಜೆನ್ಸಿ ಅಲರ್ಟ್ ಆಗಿ ನಿಮಗೆ ಕಳಿಸಿಕೊಡ್ತಾ ಇದೆ. ಬಟ್ ಎಲ್ಲರ ಫೋನಲ್ಲಿ ಬರ್ತಾಯಿದ್ದಿಲ್ಲ ಅಂತ ಅವರು ಕೂಡ ಇದನ್ನು ತಿಳ್ಕೊತಾ ಇರ್ತಾರೆ. ಅಷ್ಟೇ ಸ್ನೇಹಿತರೆ, ಅದು ಬಿಟ್ಟರೆ ಮತ್ತೇನು ಇರುವುದಿಲ್ಲ. ಬಂದರೆ ಇದನ್ನು ಓಕೆ ಅಂತ ಕ್ಲಿಕ್ ಮಾಡಿ, ಎದುರು ಅವಶ್ಯಕತೆ ಇಲ್ಲ. ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯವರಿಗೆ ಕೂಡ ಈ ರೀತಿ ಬರ್ತಾ ಇದ್ದರೆ ಅವರಿಗೆ ಕೂಡ ಏನಾದರೂ ಗೊತ್ತಾಗ್ತಿಲ್ಲ ಅಂದರೆ, ಈ ರೀತಿಯ ಸರ್ಕಾರನೇ ಮಾಡ್ತಾ ಇದೆ ಈ ರೀತಿಯಾಗಿ ಅಂತ ಹೇಳಿ ಅದನ್ನು ಇಗ್ನೋರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಉಪಯುಕ್ತ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಇದು ರಿಲೇಟೆಡಾಗಿ ಏನಾದರೂ ಕ್ವಶನ್ ಕೇಳಿದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ಅವನಿಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ, ಥ್ಯಾಂಕ್ಸ್ ಫಾರ್ ದ ವಾಚಿಂಗ್.